ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಗುರುವಾರ ಮಧ್ಯಾಹ್ನ ಸುಮಾರು 12 ಗಂಟೆ. ಮಧ್ಯಾಹ್ನದ ಮೇಲೆ ಇವತ್ತು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮಧ್ಯಾಹ್ನದ ಊಟದ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮಂಗಳೂರು ಸೌತೆಕಾಯಿ ಸಾರು. ನಾನು ಕಳೆದ ವ್ಲಾಗಲ್ಲಿ ಅಕ್ಕನ ಮನೆಗೆ ಹೋಗಿ ಬಂದಿದ್ದೆ ಅಲ್ವಾ, ಅವತ್ತು ಮೊಗೆಕಾಯಿ ತಂದಿದ್ದೆ ಅಂತ ಹೇಳಿದೆ. ಆವಾಗ ತುಂಬ ಜನ ಕೇಳ್ತಾ ಇದ್ರು ಮೊಗೆಕಾಯಿ ಅಂದರೆ ಏನು ಅಂತ. ಮಂಗಳೂರು ಸೌತೆಕಾಯಿಗೆ ನಮ್ಮ ಕಡೆ ನಾವು ಮೊಗೆಕಾಯಿ ಅಂತ ಹೇಳ್ತೀವಿ. ಇವತ್ತು ಮಂಗಳೂರು ಸೌತೆಕಾಯಿ ಹುಳಿ ಮಾಡೋಣ ಅಂತ ಸಾಮಗ್ರಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ, ಇಂಗು, ಸಾಸಿವೆ, ಮೆಂತೆ ಇದನ್ನೆಲ್ಲ ಹಾಕ್ಬಿಟ್ಟು ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಡಗೆ ಮೆಣಸಿನ್ಕಾಯಿ ಎಲ್ಲನೂ, ಸ್ವಲ್ಪ ಕರಿಬೇವು, ಕಡಲೆಬೇಳೆ ಎಲ್ಲನೂ ಕೂಡ ಸೇರಿಸಿದ್ದೀನಿ. ಎಲ್ಲನೂ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನಲ್ಲಿ ಸೇರಿಸಿದ್ದೀನಿ. ಕೊನೆಯದಾಗಿ ಇಲ್ಲಿ ತೆಂಗಿನಕಾಯಿ ತುರಿ ಕೂಡ ಸೇರಿಸಿದ್ದೀನಿ. ಸಾಮಗ್ರಿ ಎಲ್ಲ ಹುರ್ಕೊಂಡಿದ್ದಾಯಿತು. ಇವಾಗ ರುಬ್ಬೋದಕ್ಕೆ ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ಮಸಾಲೆ ರುಬ್ಬೋದಕ್ಕೆ ಗ್ರೈಂಡರ್ಗೆ ಹಾಕಿದ್ದೀನಿ. ಈ ಕಡೆ ನಾನು ಮಂಗಳೂರು ಸೌತೆಕಾಯನ್ನು ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿಟ್ಟಿದ್ದೀನಿ. ಅಕ್ಕನ ಮನೆ ತೋಟದಲ್ಲಿ ಆಗಿದ್ದು. ಭಾನುವಾರ ಅಕ್ಕನ ಮನೆಗೆ ಹೋಗಿದ್ವಿ ಅಲ್ವಾ, ಅವಾಗ ತಂದಿದ್ದು. ನಾನು ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೆ, ಹಾಗೆ ಇತ್ತು. ತೊಗರಿಬೇಳೆನ ಬೇಯೋದಕ್ಕಿಟ್ಟಿದ್ದೆ. ತೊಗರಿಬೇಳೆ ಮತ್ತು ಈರುಳ್ಳಿ ಹಾಕಿಬಿಟ್ಟು ಬೇಯೋದಕ್ಕಿಟ್ಟಿದ್ದೆ. ತೊಗರಿಬೇಳೆ ಸ್ವಲ್ಪ ಬೆಂದಿದ ನಂತರ ನಾನಿಲ್ಲಿ ಮಂಗಳೂರು ಸೌತೆಕಾಯಿ, ಟೊಮೆಟೊ ಎಲ್ಲ ಕಟ್ ಮಾಡಿಬಿಟ್ಟು ಸೇರಿಸಿದ್ದೀನಿ. ಟೊಮೆಟೊ ಆಪ್ಷನಲ್. ರುಬ್ಬೋದಕ್ಕೂ ಕೂಡ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತೀವಿ ಅಲ್ವಾ, ಹಾಗಾಗಿ ನನಗೆ ಟೊಮೆಟೊ ಹಾಕಿಲ್ಲ ಅಂತಂದರೆ ಏನೋ ಸಾರಲ್ಲಿ ಮಿಸ್ ಆದಾಗೆ, ಹಾಗಾಗಿ ನಾನು ಟೊಮೆಟೊನ ಆ್ಯಡ್ ಮಾಡಿದ್ದೀನಿ. ಒಂದು ಕಡೆ ಒಲೆ ಮೇಲೆ ಅನ್ನ ರೆಡಿ ಆಗ್ತಾ ಇದೆ. ಇನ್ನು ಒಂದು ಕಡೆ ಒಲೆ ಮೇಲೆ ತರಕಾರಿ ಎಲ್ಲನೂ ಬೇಯೋದಕ್ಕಿಟ್ಟಿದೆ. ಪಾತ್ರೆ ಕೂಡ ತೊಳೆದಿದ್ದಾಯಿತು. ಅಷ್ಟರಲ್ಲಾಗಲೇ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ರುಬ್ಬಿದಂತಹ ಮಸಾಲೆನ ಇವಾಗ ಸೇರಿಸ್ತಾ ಇದ್ದೀನಿ. ಈ ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡಿದಾಗ ತೀರ ಗಟ್ಟಿಯಾಗಿರಬಾರ್ದು, ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಬೇಕು. ಉದ್ದಿನಬೇಳೆ ಎಲ್ಲ ಹಾಕಿರ್ತೀವಿ ಅಲ್ವಾ ನಾವು ರುಬ್ಬೋದಕ್ಕೆ, ತಣ್ಣಗಾಗ್ತಾ ಅದು ಗಟ್ಟಿ ಆಗ್ತಾ ಹೋಗುತ್ತೆ ಸಾಂಬಾರು. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಇನ್ನು ಚೆನ್ನಾಗಿ ಕುದಿಬೇಕಷ್ಟೇ. ಮಂಗಳೂರು ಸೌತೆಕಾಯಿ ಸಾಂಬಾರು ರೆಡಿ ಆಯಿತು. ನನಗಂತೂ ತುಂಬಾ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿದ್ದೀನಿ. ನಾಳೆಗೂ ಸೇರಿಸ್ಬಿಟ್ಟು ಮಂಗಳೂರು ಸೌತೆಕಾಯಿ ಸಾರು ಮಾಡಿದ್ದೀನಿ. ಮತ್ತು ನೀವು ಕಾಮೆಂಟಲ್ಲಿ ಕೇಳಬಹುದು, ಇರೋದಿಬ್ಬರೇ ಯಾಕೆ ಇಷ್ಟೊಂದು ಸಾಂಬಾರು ಮಾಡಿದ್ರಿ ಅಂತ. ಹಾಗಾಗಿ ಒಮ್ಮೆ ವ್ಲಾಗಲ್ಲೇ ಹೇಳಿಕೊಂಡೆ. ನಮ್ಮನೆಯಲ್ಲಿ ನಾವು ಕುಕ್ಕರನ್ನು ಬಳಸೋದು ತುಂಬ ಕಡಿಮೆ, ಓಪನ್ ಪಾತ್ರೆಯಲ್ಲೇ ಅಡುಗೆ ಮಾಡೋದು ಜಾಸ್ತಿ. ಸಾನು ಚಿಕ್ಕಪ್ಪ ಇವತ್ತು ಸ್ಕೂಲಿಂದ ಸಾನುಗೆ ಕರ್ಕೊಂಡು ಬಂದಿದ್ದರು ಮಧ್ಯಾಹ್ನ ಊಟಕ್ಕೆ. ಇವಾಗ ಮತ್ತೆ ವಾಪಸ್ ಸಾನು ಪಾಪುಗೆ ಬಿಡೋದಕ್ಕೆ ಹೋಗ್ತಾ ಇದ್ದಾರೆ. ಸಾನುಗೆ 12:20 ಊಟಕ್ಕೆ ಬಿಡ್ತಾರೆ, ನಂತರ 1 ಗಂಟೆಗೆ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ಬಿಟ್ಟು ಬಿಡಬೇಕು. ಮಧ್ಯಾಹ್ನ 3:30 ಮತ್ತೆ ಸ್ಕೂಲನ್ನು ಬಿಡ್ತಾರೆ. ಊಟಕ್ಕೆ ನಾನಿಲ್ಲಿ ಬಡಿಸ್ಕೊಳ್ತಾ ಇದ್ದೀನಿ ರೈಸ್ ಜೊತೆ ಇವತ್ತು ಮಂಗಳೂರು ಸೌತೆಕಾಯಿ ಸಾಂಬಾರು. ಹಪ್ಪಳ ಇದೆ, ಉಪ್ಪಿನಕಾಯಿ ಒಂದು ಖಾಲಿ ಆಗಿತ್ತು, ನನಗೆ ಮರೆತೇ ಹೋಯಿತು. ಇದು ಸಂಜೆ ಕ್ಲಿಪ್ಪಿಂಗು. ಸಾನು ಪಾಪು ಬಂದಿದ್ದಾನೆ, ಏನಾದರೂ ತಿಂಡಿ ಕೊಡು ಚಿಕ್ಕಮ್ಮ ಅಂತ ಹೇಳ್ದ. ಸ್ವೀಟ್ ಕೊಡು ಅಂದ. ಸ್ವೀಟ್ ಇಲ್ಲ ಮಗ ಅಂತ ಹೇಳಿದೆ. ನನಗೆ ಆಮೇಲೆ ನೆನಪಾಯಿತು, ಅಮ್ಮ ಬರುವಾಗ ಸೋನು ಪಾಪುಡಿ ತಂದಿದ್ರು ಜಿ ಆರ್ ಬಿ ಅವ್ರದ್ದು, ಅದಿದೆ ಮಗ ಕೊಡಲಾ ಅಂತ ಕೇಳಿದೆ. ಅವನಿಗೆ ತುಂಬ ಖುಷಿ ಆಯಿತು ನೋಡಿ, ಡೈಲಿ ಒಂದೊಂದು ತಂದಿಡು ಚಿಕ್ಕಮ್ಮ ಅಂತ ಹೇಳ್ತಾ ಇದ್ದ. ನನ್ನ ಹತ್ರ ತಿನ್ನೋದು ಅವನು ಸ್ವಲ್ಪನೇ, ಅವನಿಗೆ ಅವನಿಗೆ ಇಷ್ಟವಾದದ್ದೇನಾದರೂ ಕೊಟ್ಟರೆ ತುಂಬ ಖುಷಿ. ಇವಾಗ ಸ್ವಲ್ಪ ಸೋನಪಾಪುಡಿನ ಪ್ಲೇಟಲ್ಲಿ ಹಾಕ್ಕೊಂಡು ತಿಂತಾ ಇದ್ದಾನೆ. ಇನ್ನು ಮಿಕ್ಕಿದ್ದೆಲ್ಲ ನೀಟಾಗಿ ಎತ್ತಿಡು ಚಿಕ್ಕಮ್ಮ ಅಂತ ನನಗೆ ಹೇಳಿದ್ದಾನೆ. ಅವ್ರ ಚಿಕ್ಕಪ್ಪ ಅಷ್ಟರಲ್ಲಾಗಲೇ ಬಂದರು ಟೀಗೆ ಅಂತ. ನಾನಿಲ್ಲಿ ಸಂಜೆ ದೇವರಿಗೆ ದೀಪ ಕೂಡ ಹಚ್ಚಿದ್ದೀನಿ. 5:30 ಆಗಿತ್ತು. ಸಾನು ಹತ್ರ ನಾನು ಹೇಳಿದೆ, ನೀನು ತಿಂತಾ ಇರು ಮಗ, ನಾನು ಟೀ ಮಾಡ್ತೀನಿ ಅಂತ. ಸರಿ ಚಿಕ್ಕಮ್ಮ ಅಂತ ಮೊಬೈಲ್ ನೋಡ್ತಾ ತಿಂತಾ ಕೂತಿದ್ದಾನೆ. ನಾನು ಹಾಲು ಕಾಯಿಸ್ಕೊಂಡು ಟೀ ಮಾಡೋಣ ಅಂತ ಒಂದು ಕಡೆ ಹಾಲನ್ನು ಕಾಯೋದಕ್ಕಿಟ್ಟೆ, ಇನ್ನು ಒಂದು ಕಡೆ ಟೀ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರ ಶಾಪು ಮನೆಗೆ ಹತ್ತಿರ ಇರೋದ್ರಿಂದ ಊಟಕ್ಕೆ ಮತ್ತು ಟೀಗೆಲ್ಲನೂ ಮನೆಗೆ ಬರ್ತಾರೆ. ಮತ್ತು ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಕೇಳಬಹುದು ಏನು ಶಾಪ್ ಅಂತ, ಇಲೆಕ್ಟ್ರಾನಿಕ್ ಶಾಪು. ಸಂಜೆ ಟೀ ಕುಡಿದಿಲ್ಲ ಅಂದರೆ ಏನೋ ಒಂದು ರೀತಿ, ಇವತ್ತಿನ ದಿನ ಕಂಪ್ಲೀಟ್ ಆದ ಹಾಗೆ ಇರೋದಿಲ್ಲ ನನಗಂತೂ. ತುಂಬ ಜನ ಹೇಳ್ತಿರ್ತಾರೆ ಟೀನ ಅವಾಯ್ಡ್ ಮಾಡಿ ವಿದ್ಯಾ ಒಳ್ಳೆಯದಲ್ಲ ಅಂತ. ಖಂಡಿತ ಸ್ನೇಹಿತರೆ, ಟೀ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ.
ಆದ್ರೂ ಕೂಡ ನನಗೆ ಸಂಜೆ ಹೊತ್ತು ಒಂದು ಅರ್ಧ ಕಪ್ ಟೀ ಆದರೂ ಬೇಕು ಅಂತ ಅನಿಸ್ತಾ ಇರತ್ತೆ. ಸಾನು ಪಾಪು ನೀರು ತೊಗೊಂಡ್ ಬಾ ಚಿಕ್ಕಮ್ಮ ಅಂತ ನನಗೆ ಕರೀತಾ ಇದ್ದ. ಸಾನುಗೆ ನೀರು ಕುಡಿಸ್ಬಿಟ್ಟು ಪ್ಲೇಟನ್ನು ತೊಗೊಂಡು ಬಂದೆ. ಅವ್ನು ತಿಂದಿದ್ದಾಗಿತ್ತು. ನಾನಿಲ್ಲಿ ಪಾಪು ಜೊತೆ ಮಾತಾಡ್ತಾನೆ ಇದ್ದೀನಿ. ಡೋರ್ ಓಪನ್ ಇದೆ ಹೊರಗಡೆ, ಡೋರನ್ನು ಕ್ಲೋಸ್ ಮಾಡಿರಲಿಲ್ಲ, ಹಾಗಾಗಿ ನೋಡ್ತಾ ಇದ್ದೀನಿ ಇಲ್ಲಾದರೂ ಒಬ್ಬನೇ ಇಳಿದು ಹೋದರೆ ಅಂತ. ಇವಾಗ ದೊಡ್ಡವನಾಗಿದ್ದಾನೆ, ಇಳಿದು ಹೋಗ್ತಾನೆ, ಆದರೆ ಒಬ್ಬನನ್ನೇ ನಾನು ಬಿಡೋದಿಲ್ಲ, ಎಲ್ಲಾದರೂ ಬಿದ್ದುಬಿಟ್ರೇನು ಅಂತ ಒಂದು ಹೆದರಿಕೆ ಅಷ್ಟೇ. ಸಾನು ಪಾಪು ಕೂತ್ಕೊಂಡು ಸ್ಟೈಲ್ ನೋಡಿ, ಟೀ ಎಲ್ಲ ರೆಡಿ ಮಾಡಿಕೊಂಡು ನಾನು ಹಾಲಿಗೆ ಬಂದು ಕೂತ್ಕೊಂಡೆ. ಪಾಪು ಒಬ್ಬನೇ ಕೂತಿದ್ದಾನೆ ಅಂತ. ಟೀ ಬೇಕಾ ಮಗ ಅಂತ ಕೇಳಿದೆ. ಬೇಡ ಚಿಕ್ಕಮ್ಮ ಅಂತ ಹೇಳ್ದೆ. ಅವನು ಟೀ ಎಲ್ಲ ಕುಡಿಯೋದಿಲ್ಲ. ಇದು ರಾತ್ರಿ ಕ್ಲಿಪ್ಪಿಂಗು. ನಾನಿವತ್ತು ರಾತ್ರಿ ಊಟಕ್ಕೆ ಕುಕ್ಕುಂಬರ್ ಮತ್ತು ರವೆ ಹಾಕಿಬಿಟ್ಟು ರೊಟ್ಟಿ ಮಾಡ್ತಾ ಇದ್ದೀನಿ. ಸೌತೆಕಾಯಿ ಮತ್ತು ರವೆ ಹಾಕಿಬಿಟ್ಟು ರೊಟ್ಟಿ ಮಾಡ್ತಾ ಇರೋದು. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ನಷ್ಟು ರವೆ ಹಾಕಿದ್ದೆ. ಅದೇ ಕಪ್ನಲ್ಲಿ ಒಂದು ಕಪ್ನಷ್ಟು ಸೌತೆಕಾಯಿ ತುರಿ ಹಾಕಿದ್ದೀನಿ ಗ್ರೇಟರಲ್ಲಿ ತುರಿದ್ಬಿಟ್ಟು. ಸ್ವಲ್ಪ ಕರಿಬೇವನ್ನು ಕಟ್ ಮಾಡಿಬಿಟ್ಟು ಸೇರಿಸಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಸೇರಿಸಿದ್ದೀನಿ. ಒಂದು ಹಸಿಮೆಣಸಿನಕಾಯಿ ಕಟ್ ಮಾಡಿಬಿಟ್ಟು ಸೇರಿಸಿದ್ದೀನಿ. ಹಾಗೆಯೇ ಫ್ರೆಶ್ಶಾಗಿ ತುರಿದಿರುವಂತಹ ತೆಂಗಿನ ತುರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ, ಒಂದು 2 ಸ್ಪೂನಷ್ಟು. ಸಕ್ಕರೆ ಆಪ್ಷನಲ್, ಬೇಕಂತಂದರೆ ಹಾಕ್ಕೊಳ್ಳಿ, ಬೇಡ ಅಂತಂದರೆ ಸ್ಕಿಪ್ ಮಾಡಿ ಸಕ್ಕರೆನ. ನಾನಿಲ್ಲಿ ಇಬ್ಬರಿಗೆ ರೊಟ್ಟಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅಂತ ನೋಡಿಬಿಟ್ಟು ನೀವು ರವಾನ ಮತ್ತು ಸೌತೆಕಾಯಿನ ತುರ್ಕೊಳ್ಳಿ. ಆದರೆ ರವಾ ಎಷ್ಟು ಪ್ರಮಾಣ ತೆಗೆದುಕೊಳ್ತೀರಿ ನೋಡಿ, ಅಷ್ಟೇ ಪ್ರಮಾಣದಲ್ಲಿ ಸೌತೆಕಾಯಿ ತುರಿ ಇರಬೇಕು. ಸಿಪ್ಪೆ ಎಲ್ಲ ತೆಗೆದು ನಾನು ತುರಿದಿಟ್ಕೊಂಡಿದ್ದೆ ಸೌತೆಕಾಯನ್ನು. ಇವಾಗ ನೀಟಾಗಿ ಇದನ್ನು ಕೈನಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ನೀಟಾಗಿ ಇದನ್ನು ಕಲಸ್ಕೊಳ್ತಾ ಇದ್ದೀನಿ. ಮತ್ತೆ ನೀರನ್ನು ಸೇರಿಸಬಾರ್ದು, ಸೌತೆಕಾಯಿ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಚೆನ್ನಾಗಿ ಇದನ್ನು ಕಲಸ್ಬಿಟ್ಟು ನಾನು ಒಂದು 10 ನಿಮಿಷ ಇದನ್ನು ಮುಚ್ಚಿಬಿಟ್ಟು ಹಾಗೆ ಬಿಡ್ತೀನಿ. 10 ನಿಮಿಷದ ನಂತರ ನಾನು ರೊಟ್ಟಿನ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಾಗತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಸಂಜೆ ಟೀ ಟೈಮ್ನಲ್ಲಿ ಬೇಕಂತಂದರೆ ಮಾಡ್ಕೊಂಡು ತಿನ್ಬೌದು, ಇಲ್ಲಾಂತಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟಾಗಿ ಮಾಡ್ಕೊಂಡು ತಿನ್ಬೌದು. 10 ನಿಮಿಷದ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟರೆ ಸಾಕು, ಇಲ್ಲಾಂತಂದರೆ ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಟ್ಟರೆ ಸಾಕು. ನಾನಿಲ್ಲಿ ಒಂದು ತವಾನ ಕಾಯೋದಕ್ಕಿಟ್ಟಿದ್ದೆ. ಬೆಳಿಗ್ಗೆ ಹಪ್ಪಳ ಕರೆದಿದ್ದೆ, ಅದೇ ತವಾನ ಕಾಯೋದಕ್ಕಿಟ್ಟಿದ್ದೀನಿ. ನಾನಿಲ್ಲಿ ಡೈರೆಕ್ಟಾಗಿ ಹಾಗೆ ತವಾ ಮೇಲೇ ರೊಟ್ಟಿನ ತಟ್ಕೊಳ್ತೀನಿ. ನೀವು ಬಾಳೆ ಎಲೆ ಮೇಲೂ ಕೂಡ ರೊಟ್ಟಿನ ತಟ್ಕೊಳ್ಬಹುದು, ಇಲ್ಲಾಂತಂದರೆ ಹೋಳಿಗೆ ಪೇಪರ್ ಬರುತ್ತೆ ನೋಡಿ, ಅದ್ರ ಮೇಲೂ ಕೂಡ ತಟ್ಕೊಂಡು ಉಲ್ಟಾ ಹಾಕಿಬಿಟ್ಟು ಆ ಪೇಪರನ್ನು ತೆಗೆದ್ರೆ ಆಯಿತು. ನನ್ನ ಹತ್ರ ಹೋಳಿಗೆ ಪೇಪರ್ ಕೂಡ ಇರಲಿಲ್ಲ, ಹಾಗೆಯೇ ಬಾಳೆ ಎಲೆ ಕೂಡ ಇರಲಿಲ್ಲ. ಹಾಗಾಗಿ ನಾನು ಕೈನಲ್ಲೇ ತಟ್ಕೊಳ್ತೀನಿ. ಸ್ವಲ್ಪ ಕೈನ ನೀರಲ್ಲಿ ಅದ್ಬಿಟ್ಟು ರೊಟ್ಟಿನ ತಟ್ಕೊಳ್ಬೇಕು, ಇಲ್ಲಾಂತಂದರೆ ಕೈಗೆ ವಾಪಸ್ ಬಂದುಬಿಡತ್ತೆ ಹಿಟ್ಟು. ಹಾಗಾಗಿ ಬೆಳಿಗ್ಗೆ ಹಪ್ಪಳ ಕರ್ದಿದ್ದು ಸ್ವಲ್ಪ ಎಣ್ಣೆ ಇತ್ತಲ್ವ, ನಾನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆ ಇಟ್ಟಿದ್ದೆ. ಆ ತವಾನೇ ಇವಾಗ ಉಪಯೋಗಿಸ್ಕೊಂಡು ರೊಟ್ಟಿನ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸುತ್ತಲೂ ಎಣ್ಣೆ ಹಾಕಿಬಿಟ್ಟು ಇದನ್ನು ಬೇಯೋದಕ್ಕೆ ಬಿಡ್ತೀನಿ. ಒಂದು ಕಡೆ ಬೆಂದಿದ ನಂತರ ನಾನು ಟರ್ನ್ ಮಾಡಿ ಇನ್ನೊಂದು ಕಡೆ ಬೇಯಿಸ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ರೊಟ್ಟಿ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪೊಂದು ಹಾಕೋದು ಮಿಸ್ ಆಗಿ ಹೋಯಿತು. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನಿಮ್ಮ ಹತ್ರ ಕೊತ್ತಂಬರಿ ಸೊಪ್ಪು ಇದೆ ಅಂತಂದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದ್ರ ಜೊತೆ ಸೇರಿಸ್ಕೊಳ್ಳಿ ಹಿಟ್ಟನ್ನು ಕಲಸುವಾಗ. ರೊಟ್ಟಿನ ಎರಡೂ ಕಡೆ ನಾನು ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೊಟ್ಟಿ ಎಲ್ಲ ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಸಣ್ಣ ಉರಿನಲ್ಲೇ ಇಟ್ಕೊಳ್ಬೇಕು ಗ್ಯಾಸ್ ಫ್ಲೇಮನ್ನು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಎದ್ದಾಗಲೇ ತಿನ್ನಬೇಕು ಸ್ನೇಹಿತರೆ. ತಣ್ಣಗಾಗಿದ ನಂತರ ಅಷ್ಟೊಂದು ಟೇಸ್ಟ್ ಅಂತ ಅನಿಸೋದಿಲ್ಲ, ಹಾಗಾಗಿ ತುಂಬ ತೆಳುವಾಗಿ ತಟ್ಕೊಳ್ಬಹುದು. ಕೈನಲ್ಲೇ ತಟ್ಟಿದ್ರೂ ಕೂಡ ಸ್ವಲ್ಪ ನೀರನ್ನು ಕೈಗೆ ಅದ್ಕೊಂಡು ಎಷ್ಟು ತೆಳುವಾಗಿ ಬೇಕಂತಂದ್ರೂ ತಟ್ಕೊಳ್ಬಹುದು ತವಾ ಮೇಲೇ. ನೀವು ಮತ್ತೆ ಕೇಳಬಹುದು ಕೈಗೆ ಬಿಸಿ ತಗಲೋದಿಲ್ವಾ ವಿದ್ಯ ಅಂತ. ಇಲ್ಲ, ಕೈಗೆ ನೀರನ್ನು ಅದ್ಕೊಂಡು ತಟ್ಟಿದಾಗ ಬಿಸಿ ತಗಲೋದಿಲ್ಲ ಅಷ್ಟೊಂದು. ತುಂಬ ತೆಳುವಾಗಿ ಬಂದಿತ್ತು ರೊಟ್ಟಿ ಕೂಡ. ನಾನು ತೆಗೆದುಕೊಂಡಂತಹ ಒಂದು ಕಪ್ ರವಾಗೆ ಒಂದು ಕಪ್ ಸೌತೆಕಾಯಿ ತುರಿ ತೊಗೊಂಡಿದ್ದೆ ಅಲ್ವಾ, 4 ರೊಟ್ಟಿ ಆಗಿತ್ತು.
ಮತ್ತು ನೀವು ಕಮೆಂಟಲ್ಲಿ ಕೇಳೇ ಕೇಳ್ತೀರಿ, ಯಾವ ರವೆ ತೊಗೊಂಡಿದ್ರಿ ರೊಟ್ಟಿ ಮಾಡೋದಕ್ಕೆ ಅಂತ. ಸಣ್ಣ ರವೆ, ಬಾರಿಕ್ ರವೆ ಅಂತಲೂ ಕೂಡ ಕರಿತೀವಿ ಅಲ್ವಾ, ಅದೇನೆ ಉಪ್ಪಿಟ್ಟು ಮಾಡುವಂತಹ ರವೆ. ಕೇಸರಿ ಬಾತ್ಗೆಲ್ಲ ಉಪಯೋಗಿಸ್ತೀವಿ ಅಲ್ವಾ, ಅದೇ ರವೆ. ದೊಡ್ಡ ರವಾದಲ್ಲಿ ರೊಟ್ಟಿನ ತಟ್ಟಿದ್ರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ನಾನು ಹೇಳ್ತಾ ಇರೋದು. ಇವತ್ತು ಗುರುವಾರ ರಾತ್ರಿ 9:30, ಬೆಳಿಗ್ಗೆಯಿಂದ ಇವತ್ತು ಜಾಸ್ತಿ ಏನು ಕೂಡ ವಿಡಿಯೋ ಮಾಡಿಲ್ಲ. ಮಧ್ಯಾಹ್ನದ ನಂತರ ಯಾಕೆ ಅಂತ ಗೊತ್ತಿಲ್ಲ, ತಲೆನೋವು ಅಂತ ಅನಿಸ್ತಾ ಇತ್ತು ನನಗೆ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಟ್ಟಿದ್ದೆ. ನಂತರ ಏನು ಕೂಡ ಜಾಸ್ತಿ ವಿಡಿಯೋ ರೆಕಾರ್ಡ್ ಮಾಡಿಲ್ಲ ಸ್ನೇಹಿತರೆ. ಆದ್ರೂ ಕೂಡ ಒಂದು ಪುಟ್ಟ ರೆಸಿಪಿನ ನಾನು ರೆಕಾರ್ಡ್ ಮಾಡಿದ್ದೀನಿ, ಈಗಾಗಲೇ ನೀವು ನೋಡಿದ್ದೀರಿ. ಇವತ್ತು ರಾತ್ರಿ ಊಟಕ್ಕೆ ಸೌತೆಕಾಯಿ ಮತ್ತೆ ರವಾ ರೊಟ್ಟಿ ಮಾಡಿದ್ದೆ, ರೆಸಿಪಿನ ಈಗಾಗಲೇ ನೋಡಿದ್ರಿ. ಯಾವಾಗ್ಲೂ ಚಪಾತಿ ಮಾಡ್ತಾ ಇದ್ದೆ, ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂತ. ಚೆನ್ನಾಗಾಗಿತ್ತು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ತಿಂಡಿ ಎಲ್ಲ ಮುಗಿಸಿದ್ದಾಗಿದೆ, ಕುತ್ಕೊಂಡಿದ್ದೀನಿ ಪಕ್ಕದ ಬೆಡ್ರೂಮ್ ಅಲ್ಲಿ ಕುತ್ಕೊಂಡಿದ್ದೀನಿ. ಇದನ್ನ ಕ್ಲೀನ್ ಮಾಡಿಟ್ಟಿದ್ವಿ ಅಲ್ವಾ, ಇವಾಗ ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದಕ್ಕೆ ನಾನು ಇದೇ ಬೆಡ್ರೂಮ್ ಅಲ್ಲಿ ಕುತ್ಕೊಳ್ತೀನಿ. ಹಾಲಲ್ಲಿ ಕುಂತ್ಕೊಂಡು ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದಕ್ಕಾಗೋದಿಲ್ಲ, ಎಕೋ ಆಗತ್ತೆ. ಹಾಗಾಗಿ ಈ ರೂಮ್ ಅಲ್ಲಿ ಕುತ್ಕೊಂಡು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತೀನಿ. ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು, ಆಮೇಲೆ ನೆನಪಾಯ್ತು ನನಗೆ ವ್ಲಾಗ್ ಅನ್ನ ಎಂಡ್ ಮಾಡಿಲ್ಲ ಅಂತ. ಇದೊಂದು ಪುಟ್ಟ ವ್ಲಾಗ್ ಆದ್ರೂ ಸರಿ, ಇವತ್ತಿನ ವ್ಲಾಗ್ ಅನ್ನ ಎಂಡ್ ಮಾಡ್ಬಿಡ್ತೀನಿ, ನಾಳೆ ಹೊಸದಾಗಿ ವ್ಲಾಗ್ ಅನ್ನ ಶುರು ಮಾಡಬಹುದಲ್ವಾ. ಹಾಗಾಗಿ ಇನ್ನೇನು ಗಣೇಶ ಹಬ್ಬ ಕೂಡ ಬಂತು, ಎಲ್ಲರೂ ಕೂಡ ಬ್ಯುಸಿ ಆಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ, ಹಬ್ಬದ ತಯಾರಿ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಇನ್ನ ನಾನು ಇವತ್ತಿನ ಈ ಪುಟ್ಟ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.